ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಮಸ್ತಾಗಿದ್ದೀರಾ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆನೇ ಎದ್ಬಿಟ್ಟು ಅಂದರೆ 5:30ಗೆ ಎದ್ಬಿಟ್ಟು ಆ್ಯಕ್ಚುಲಿ ವಾಕ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಪನ್ನು ಮಲ್ಕೊಂಡಿದ್ದಾನೆ. ಇದು ಬೆಳಗ್ಗೆ 5:30. ಸೊ 6 ಗಂಟೆ ಆಗಿತ್ತು ನಾನು ಹೊರಡೋಷ್ಟರಲ್ಲಿ. ಇವನು ಹೋಗ್ತಾ ಇದ್ದೀನಿ, ನೋಡೋಣ ಎದ್ದೇಳಲ್ಲ, ಹೋಪ್ ಫಾರ್ ಅಂತ ಹೇಳಿ ಹೋಗೋಣ ಅಂತ ಹೇಳಿ ಟ್ರೈ ಮಾಡ್ತಿದ್ದೀನಿ. ಅಮ್ಮನ ಅವನ ಜೊತೆಗೆ ಮಲಗಿಸ್ಬಿಟ್ಟು. ನೋಡಿ, ಬೆಳಗ್ಗೆನೇ ಯಾರೂ ಇಲ್ಲ ನಮ್ಮ ರೋಡಲ್ಲಿ, ಒಬ್ಬಳೇ ಇದ್ದೀನಿ. ಹೋಗೋಣ ಸ್ಟೇಡಿಯಮಿಗೆ ಅಂತ ಹೇಳಿ ನಾನು ನನ್ನ ಫ್ರೆಂಡ್ ಮಾತಾಡ್ಕೊಂಡಿದ್ವಿ. ಅಟ್ಲೀಸ್ಟ್ ವಾಕ್ ಹೋಗೋಣ ಸ್ವಲ್ಪ ಅಂತ ಹೇಳಿ. ಹೆಂಗೂ 6 ತಿಂಗಳು ಕಂಪ್ಲೀಟ್ ಆಗೋಕ್ಕೆ ಬಂತಲ್ಲ, ಸೊ ಸ್ಟಾರ್ಟ್ ಮಾಡೋಣ ಇನ್ಮೇಲಿಂದ ಅಂತ ಹೇಳಿ. ನೋಡಿ, ಸ್ಟೇಡಿಯಮಿಗೆ ಬಂದಿದ್ದೀವಿ. ಇದು ನಮ್ಮ ದಾವಣಗೆರೆ ಸ್ಟೇಡಿಯಮು. ಸೊ ಇಲ್ಲಿ ಆಲ್ಮೋಸ್ಟ್ ನಾವು 6 to 7 ರೌಂಡ್ಸ್ ಹಾಕ್ತಿದ್ವಿ. ತುಂಬ ಜನ ಬಂದಿರ್ತಾರೆ. ಇವಳು ನನ್ನ ಫ್ರೆಂಡ್ ಮಂಜುಳಾ, ನಾನು ಇವಳು ಇಬ್ಬರು ವಾಕ್ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಇವತ್ತಿಂದ ವಾಕ್ ಹೋಗ್ತಾ ಇದ್ದೀವಿ. ಸೊ ಇದು ಒಂಥರ ರಿಫ್ರೆಶಿಂಗ್ ಡೇ ಅಂತ ಹೇಳ್ಬೋದು. ಸೊ ನನಗೆ ಅಂತ ಹೇಳಿ ಒಂದು ಟೈಮ್ ಕೊಟ್ಕೊಂಡಂಗಿತ್ತು. ನನಗೆ ಬಂದಾಗ ಅವನು ಸ್ವಲ್ಪ ಮಧ್ಯದಲ್ಲಿ ಇದ್ಬಿಟ್ಟು ಮತ್ತೆ ಮಲ್ಕೊಂಡಿದ್ನಂತೆ. ನೋಡಿ, ನಾನು ಬಂದ್ಬಿಟ್ಟು ಜೀರಿಗೆ ನೀರು ಏನು ನಾನು ತೋರಿಸಿದ್ನಲ್ಲ ಹಿಂದಿಂದು ನನ್ನ ವ್ಲಾಗಲ್ಲಿ, ಸೊ ಅದೇ ಥರ ಅಗೇನ್ ಇವತ್ತು ಸಹ ನಾನು ಜೀರಿಗೆ ನೀರನ್ನ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನನಗೆ ಹೊರಗಡೆಗೆ ಪುದೀನ ಎಲೆ ಸಿಕ್ಕಿತ್ತು. ಸೊ ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಹಾಕಿದ್ವಿ. ಪುದೀನ ಎಲೆನೂ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಪುದೀನ ಎಲೆನೂ ಹಾಕ್ಬಿಟ್ಟು ಕುದಿಸಿ ಇದು ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದು ಸಹ ವೆಯ್ಟ್ ಲಾಸಿಗೆ ತುಂಬಾ ಒಳ್ಳೆಯದು ಪುದೀನ ಸೊಪ್ಪು. ಸೊ ಡಿಹೈಡ್ರೇಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಸೊ ತುಂಬ ಇಲ್ಲಿ ನಾನು ನನ್ನದು ಮಾರ್ನಿಂಗ್ ಡ್ರಿಂಕ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಸಹ ಟ್ರೈ ಮಾಡಿ. ಜೀರಿಗೆ ನೀರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ಅಸಿಡಿಟಿ ಆಗಿರ್ಬೋದು. ಆ್ಯಕ್ಚುಲಿ ಬೆಲ್ಲಿ ಫ್ಯಾಟ್ ಈಸಿಯಾಗಿ ಕರಗತ್ತೆ. ಸೊ ಕುಡಿದು ಮುಗಿಸೋಷ್ಟರಲ್ಲಿ ಇಬ್ರು ಎದ್ಬಿಟ್ರು. ಅಯ್ಯೋ, ಹಾಲು ಕುಡಿಯಲ್ಲ, ಚಾಕ್ಲೇಟ್ ಹಾಲು ಕುಡಿಯಲ್ಲ. ಪನ್ನುಗೆ ಸಿಟ್ಟು ಬಂದೈತಂತೆ. ಸಿಟ್ಟು ಯಾಕೆ ಸಿಟ್ಟು ಬಂದೈತೆ ಕೇಳು. ಪನ್ನುಗೆ ಯಾಕೆ ಸಿಟ್ಟು ಬಂದಿದೆ? ನಾನು ತಿಂಡಿ ಮಾಡೋಣ ಅಂತ ಹೇಳಿ ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಸೋಯಾ ಬೀನ್ ತೊಗೊಂಡಿದ್ದೀನಿ ನಾನು. ಸೋಯಾ ಚಂಕ್ಸ್ ಇದು. ಆ್ಯಕ್ಚುಲಿ ಇದನ್ನು ಸ್ವಲ್ಪ ನೀರಲ್ಲಿ ನೆನೆ ಇಡಬೇಕು, ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆ ಇಡಬೇಕು. ಇದು ಸಹ ಹೆವಿ ಪ್ರೋಟೀನ್ ಇರುತ್ತೆ. ಹಾಗಾಗಿ ನಾನು ಮಕ್ಕಳಿಗೂ ತಿನ್ನಿಸೋದ್ರಿಂದ, ಚುಮ್ಮನು ಸಹ ತಿನ್ನೋದ್ರಿಂದ ಸೋಯಾ ಚಂಕ್ಸ್ನ ಯೂಸ್ ಮಾಡ್ತೀವಿ. ಸೊ ಏಲಕ್ಕಿ, ಲವಂಗ, ಪಲಾವ್ ಎಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ ತರಕಾರಿನೂ ಹಾಕಿ ಮತ್ತು ಅದಕ್ಕೆ ಸೋಯಾ ಚಂಕ್ಸ್ ಏನು ನೆನೆಸಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಲೆ ಬಾಡಿಸ್ಕೊತಾ ಇದ್ದೀನಿ. ಇದಾದಮೇಲೆ ನಾನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಏಲಕ್ಕಿ, ಲವಂಗ, ಶುಂಠಿ ಬೆಳ್ಳುಳ್ಳಿ ಇದಿಷ್ಟನ್ನ ಹಾಕಿ ಮಿಕ್ಸಿ ಮಾಡ್ಕೊತೀನಿ ಅಷ್ಟೇ. ಕೊಬ್ಬರಿ, ಒಂದು ಸ್ವಲ್ಪ ಕೊಬ್ಬರಿ ಹಾಕೋತೀನಿ. ಸೊ ಇಷ್ಟನ್ನು ಮಿಕ್ಸಿ ಮಾಡಿಕೊಂಡು ಇದನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡು ಅದಾದಮೇಲೆ ಅಕ್ಕಿನ ಹಾಕಿ ಅದೇ ಮಸಾಲೆ ಒಳಗಡೆ ಸ್ವಲ್ಪ ಅಕ್ಕಿ ಹಾಕಿ ಬಾಡಿಸ್ಕೊತೀನಿ. ಬಾಡಿಸ್ಕೊಂಡು ನೀರು ಹಾಕಿ ಮತ್ತು 1 ಸ್ಪೂನ್ ತುಪ್ಪ ಹಾಕ್ತೀನಿ. ಯಾಕಂದರೆ 1 ಸ್ಪೂನ್ ತುಪ್ಪ ಹಾಕಿದ್ರೆ ಅಕ್ಕಿ ಅಂದರೆ ಪಲಾವು ಉದುರಾಗಿ ಬರುತ್ತೆ ಅಂತ ಹೇಳಿ ತುಪ್ಪನಾರ ಹಾಕಿ, ಇಲ್ಲ ಅಂತಂದರೆ ನಿಂಬೆಹಣ್ಣಾದರೂ ಹಾಕಿ. ಇದು ರೆಸಿಪಿ ಅನ್ಸ್ಬೇಕಲ್ವಾ. ಸೊ ನಾನು ಯಾವಾಗಲೂ ನೋಡಿ ಇವಳು ನನ್ನ ಹತ್ರನೇ ತಿಂಡಿ ತಿನ್ನಿಸ್ಕೋಬೇಕು. ಸೊ ನನಗೂ ಹಸುವಾಗಿರುತ್ತೆ. ಇವಳು ತಿನ್ನೋ ಅಷ್ಟರಲ್ಲಿ 1-1.5 ಗಂಟೆ ಬೇಕು ಇವಳು ತಿನ್ನೋ ಅಷ್ಟರಲ್ಲಿ. ಸೊ ಜೊತೆಗೆ ಕೂರಿಸ್ಕೊಂಡು ಅವಳಿಗೂ ತಿನ್ನಿಸ್ಕೊತ ನಾನು ತಿಂತೀನಿ, ಕತೆ ಹೇಳ್ಕೊತ ಆಟ ಆಡಿಸ್ಕೊತ ತಿನ್ನಿಸ್ತೀನಿ. ಇವಳಿಗೆ ತಿನ್ನಿಸಿ ಮುಗಿಸೋ ಅಷ್ಟರಲ್ಲಿ ಇವನು ಎದ್ದಿದ್ದ. ನೋಡಿ, ನನಗೆ ಫುಲ್ ಸಿಟ್ಟು ಬಂದುಬಿಟ್ಟಿದೆ ಅನಿಸುತ್ತೆ. ನನಗೆ ಬಿಟ್ಬಿಟ್ಟು ಇವರಿಬ್ಬರೇ ತಿಂತಾ ಇದ್ದಾರೆ ಅಂತ ಅಕ್ಕ ಬುಕ್ಕ. ನೋಡಿ, ಇಲ್ಲಿ ಆಯಿತು. ಅದಾದಮೇಲೆ ಕಾಫಿ ಕುಡಿಯೋಣ. ಸ್ವಲ್ಪ ಬೆಳಗ್ಗೆನೇ ಎದ್ದಿದ್ನಲ್ಲ, ಸೊ ನೈಟ್ ಸಹ ನಿದ್ದೆ ಇರಲ್ಲ ಅಂತ ಹೇಳಿ ಕಾಫಿ ಮಾಡ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಟೀ ಕುಡಿತದೆ, ಮುಂಚೆ ಕಾಫಿನೇ ಕುಡಿತಾ ಇರಲಿಲ್ಲ. ಬಟ್ ಈಗ ಬಾಣಂತನ ಆಗಿದ್ದರಿಂದ ಟೀನೇ ಬಿಟ್ಬಿಟ್ಟಿದ್ದೀನಿ. ಫುಲ್ಲು ಬರೀ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಕಾಫಿ ಕುಡಿದ್ರೆ ಒಂಥರ ರಿಫ್ರೆಶಿಂಗ್ ಅಂತ ಅನ್ನಿಸ್ತಾ ಇತ್ತು. ನಾನು ಯೂಶ್ವಲಿ ಕಾಫಿ ಕುಡಿದಿದ್ದಾಗಿದ್ಮೇಲೆ ಅಥವಾ ಟೀ ಕುಡಿದಿದ್ದಾದಮೇಲೆ ಈ ಥರ ಬಿಸಿ ಇರುತ್ತಲ್ವ ಸ್ವಲ್ಪ, ಸೊ ಅದನ್ನು ಹೀಗೆ ಕಣ್ಣಿನ ಮೇಲೆ ಇಟ್ಕೋತೀನಿ. ಒಂಥರ ಹಾಯ್ ಅಂತ ಅನಿಸುತ್ತೆ ಅಂತ ಹೇಳಿ ಅಷ್ಟೇ. ಮಧ್ಯಾಹ್ನ ಆಗಿಬಿಟ್ಟಿತ್ತು. ನೋಡಿ, ನಮ್ಮಮ್ಮ ಮಧ್ಯಾಹ್ನದ ಊಟ ಮಾಡಿಸ್ತಾ ಇದ್ದಾರೆ. ಅಡುಗೆ ಮಾಡಿದ್ವಿ. ಇವಳಿಗೆ ಮೊಸರನ್ನ ತಿನ್ನಿಸ್ತೀನಿ ಮಧ್ಯಾಹ್ನದ ಹೊತ್ತು. ಮೊಸರು ಮಕ್ಕಳಿಗೆ
ಮೇನಾಗಿ ಹಾಲು ಕುಡಿಸಿದಾಗಿದ್ದಾದಮೇಲೆ ಅಥವಾ ಸಾಲಿಡ್ ಫುಡ್ನ ಕೊಟ್ಟಿದ್ದಾಗಿದ್ದಾದಮೇಲೆ ಅವರಿಗೆ ತೇಗಿಸ್ಬೇಕು. ಯೂಶ್ವಲಿ ಹುಟ್ಟಿದ ದಿನದಿಂದ ಹಿಡಿದು ಅವರು ಯಾವಾಗ ಎದ್ದು ಓಡಾಡ್ತಾರೆ ಮಕ್ಕಳು, ಅಲ್ಲಿ ತನಕನೂ ಸಹ ಯಾವಾಗೆಲ್ಲ ನಾವು ಅವರಿಗೆ ಹಾಲು ಕೊಡ್ತೀವಿ, ಬ್ರೆಸ್ಟ್ ಫೀಡಿಂಗ್ ಮಾಡ್ತೀವಿ, ಅಥವಾ ಏನಾದರೂ ಫೀಡ್ ಮಾಡಿದ್ರೆ, ಅಥವಾ ಏನಾದರೂ ಹಾಲು ಕುಡಿಸಿದ್ರೆ, ಅಥವಾ ಏನಾದರೂ ಸಾಲಿಡ್ ಕೊಟ್ಟರೆ, ಊಟ ಮಾಡಿಸಿದ್ರೆ ನಾವೇನು ಮಾಡಬೇಕು ಅಂತಂದರೆ ಅವರಿಗೆ ಮೇನಾಗಿ ತೇಗಿಸ್ಬೇಕು. ಸೊ ತೇಗಿಸೋದು ಅಥವಾ ಬರ್ಪಿಂಗ್ ಅಂತ ಏನು ಹೇಳ್ತೀವಿ. ಸೊ ಇವಾಗ ನಾನು ಆ ಒಂದು ವಿಧಾನನ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ನಾನು 2 ಥರ ಮೆಥಡ್ನ ತೋರಿಸ್ತೀನಿ, ಬರ್ಪ್ ಮಾಡಿಸೋದು, ತೇಗಿಸೋ ಅಂಥದ್ದು. ಇದು ತುಂಬಾ ಈಸಿ ಅಂತ ಅನಿಸುತ್ತೆ. ನಾನು ಇವನಿಗೆ ಇದನ್ನು ತುಂಬ ಅಂದರೆ ಇವನು ಸಣ್ಣವನಿದ್ದಾಗಿಂದನೂ ನಾನು ಇದೇ ಮೆಥಡ್ನ ಫಾಲೋ ಮಾಡ್ತಾ ಇರೋದು. ನೋಡಿ, ಹಾಲು ಕುಡಿಸಿದಾಗಿದ್ದಾದಮೇಲೆ ಈ ಥರ ತೊಡೆ ಮೇಲೆ ಕೂರಿಸ್ಕೊಂಡು ಗದ್ದ ಇಟ್ಕೋಬೇಕು. ಗದ್ದನ ಕೈಯಲ್ಲಿ ಇಟ್ಕೊಂಡು, ಒಂದು ಕೈಯಲ್ಲಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಬೆನ್ನನ್ನು ನಿಧಾನಕ್ಕೆ ಬಡಿತಾ ಹೋಗಬೇಕು. ಕೆಳಗಡೆ ಪೋರ್ಷನಲ್ಲಿ ಕೆಳಗಡೆ ಮುಖವಾಗಿ ಬಡಿತಾ ಹೋಗಬೇಕು, ಅಥವಾ ಸವರಬೇಕು ನಿಧಾನಕ್ಕೆ. ಚಿಕ್ಕವನಿದ್ದಾಗ ಸವರ್ತಾ ಇದ್ದೆ, ಇವಾಗ ಸ್ವಲ್ಪ ಬಡಿತೀನಿ ಅಷ್ಟೇ. ಸೊ ಇದು ಒಂದು ಮೆಥಡು. ಆ್ಯಕ್ಚುಲಿ ಇದರಿಂದ ಬೇಗನೆ ತೇಗ್ತಾರೆ. ಬೆನ್ನಿಗೆ ಹಾಕ್ಕೊಂಡು ತೇಗ್ಸೋದಕ್ಕಿಂತ ಈ ಥರ ಕೂರಿಸ್ಕೊಂಡು ತೇಗ್ಸಿದ್ರೆ ಬೇಗನೆ ತೇಗ್ತಾರೆ. ಸೊ ಇನ್ನೊಂದು ಮೆಥಡು ನೋಡಿ, ಈ ಥರ ಹೆಗಲ ಮೇಲೆ ಹಾಕೋಬೇಕು. ಸೊ ಮುಖ ಪೂರ್ತಿ ಹಿಂದ್ಗಡೆಗೆ ಬಂದಿರಬೇಕು. ನೋಡಿ, ಈ ಥರ ಮುಖ ಫುಲ್ ಹಿಂಗೆ ಭುಜದಿಂದ ಹೊರಗಡೆಗೆ ಇರಬೇಕು. ಹಂಗಿಟ್ಕೊಂಡು ಈ ಥರ ಟ್ಯಾಪ್ ಮಾಡ್ತಾ ಹೋಗಬೇಕು ಬೆನ್ನಿಗೆ, ಅಥವಾ ಕೆಳಗಡೆಗೆ ಸವರ್ತಾ ಬರಬೇಕು. ಬೆನ್ನಿಂದ ಕೆಳಗಡೆ ಮುಖವಾಗಿ ಸವರ್ತಾ ಬರಬೇಕು. ಸೊ ಈ ಥರ ತೇಗೋ ತನಕನೂ ಅವ್ರೇನು ಬರ್ಪ್ ಮಾಡ್ತಾರೆ, ಸೊ ಅಲ್ಲಿ ತನಕನೂ ಈ ಥರ ಮಾಡಬೇಕು. ಸೊ ಇದರಿಂದ ಅವರಿಗೆ ಯಾವುದೇ ಥರನಾದಂತಹ ಕೋಲಿಕ್ಕಾಗಲ್ಲ, ಮತ್ತು ಕಕ್ಕೋದಿಲ್ಲ ಮಕ್ಕಳು, ಮತ್ತು ಹೊಟ್ಟೆ ನೋವು ಸಹ ಬರಲ್ಲ. ಇದನ್ನು ಫಾಲೋ ಮಾಡಲೇಬೇಕು. ಇದು ನಿಜವಾಗ್ಲೂ ನಂಗೆ ಎಷ್ಟು ಎಫೆಕ್ಟಿವ್ ಆಗಿದೆ ಅಂತಂದರೆ, ಇವತ್ತು ಹೆಲ್ತ್ ಸಹ ತುಂಬಾ ಚೆನ್ನಾಗಿದೆ. ಇನ್ನೊಂದು ಮೆಥಡ್ ನೋಡಿ, ಅಕಸ್ಮಾತ್ ಹೊಳ್ತವೆ ಮಕ್ಕಳು ಅಂತಂದರೆ, ಆಲ್ಮೋಸ್ಟ್ ಈ ಥರ ಏನಾದರೂ ಟರ್ನ್ ಆಗ್ತಾರೆ ಅಂತಂದರೆ, ಕುಡಿಸಿದಾದ್ಮೇಲೆ ಸ್ವಲ್ಪ ಹೊತ್ತು ಹಿಂಗೆ ಎತ್ಕೊಂಡು, ಬಂದಿಲ್ಲ, ಬರ್ಪ್ ಆಗಿಲ್ಲ, ತೇಗ್ ಬಂದಿಲ್ಲ ಅಂತಂದರೆ ಈ ಥರ ಕೆಳಗಡೆಗೆ ಹಾಕಿ. ಸೊ ಕೆಳಗಡೆಗೆ ಹಾಕಿದಾಗ ಹೊಟ್ಟೆ ಏನಾಗುತ್ತೆ, ನೆಲಕ್ಕೆ ಅಥವಾ ಹಾಸಿಗೆಗೆ ಏನು ಒತ್ತುತ್ತಲ್ಲ, ಸೊ ಒತ್ತದಾಗೂ ಸಹ ಅವರಿಗೆ ತೇಗ್ ಬರುತ್ತೆ. ಸೊ ದಿಸ್ ಇಸ್ ತಲೆ ಮೇಲೆ ಇಟ್ಕೊಂಡು ಆಟಾಡ್ತೀವಿ. 1 ನಿಮಿಷ ಸಹಿತ ಸುಮ್ಮನಿರಲ್ಲ ಇವಳು. ಎಷ್ಟು ತರಲೆ ಇದ್ದಾಳೆ ಅಂತಂದರೆ, ಈ ದೇವರೇ ಹಿಡಿಯೋ ಅಷ್ಟೊತ್ತಿಗೆ ಇವಳನ್ನ ಹಿಡಿಯೋಕ್ಕೆ ಅಂತಲೇ 4 ಜನ ಬೇಕನ್ಸುತ್ತೆ. ಅಷ್ಟು ಅಂದರೆ ಅಷ್ಟು ಆ್ಯಕ್ಟಿವ್ ಇದ್ದಾಳೆ ಇವಳು. ತಿಂದಿದ್ದೆಲ್ಲನೂ ಇವಳು ಕುಣಿಯೋದಕ್ಕೆ, ಆಡೋದಕ್ಕೆ, ನೆಗೆಯೋದಕ್ಕೆ ಹೋಗಿರತ್ತೆ ಅನ್ಸುತ್ತೆ. ಅಷ್ಟು ತರಲೆ ಮಾಡ್ತಾಳೆ. 1 ನಿಮಿಷ ಸುಮ್ಮನಿರಲ್ಲ ಇವಳು. ಚುಮು, ಮಮ್ಮಿ ನಿನಗೆ ಚಾಕಿ ತಿಂದರೆ ಹೆಂಗೆ ನೋಡ್ತಾಳೆ ನಿನಗೆ ಮಮ್ಮಿ? ಇಲ್ಲಿ ನೋಡು, ಇಲ್ಲಿ ತೋರಿಸು, ಹೆಂಗೆ ನೋಡ್ತಾಳೆ ನಿನಗೆ ಮಮ್ಮಿ? ಹೆಂಗೆ ಸಿಟ್ಟು ಮಾಡ್ತಾಳೆ? ಹೆಂಗೆ ಬೈತಾಳೆ ನಿಂಗೆ ಮಮ್ಮಿ? ಹೆಂಗೆ ಬೈತಾಳೆ? ಏನಂತ? ಆಮೇಲೆ ಏಪನು ಪನ್ನು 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 ಏಪನು ಪನ್ನು ಪನ್ನು ಏಪನು ಪನ್ನು ಪನ್ನು ಅಯ್ಯಪ್ಪ, ನಿನ್ನ ನಾಲ್ಗೆಯಿಂದ ಮೂಗು ಮುಟ್ಸು. ನನ್ನ ಮೂಗು ಅಲ್ಲಲೇ, ನಿನ್ನ ಮೂಗು ಮುಟ್ಸು. ಬರಲ್ಲ. ಯಾಕೆ ಬರಲ್ಲ? ನನ್ನ ಎತ್ಕೊಂಡು ಸುಮ್ಮನಿರೋದು ಬೇಡ. ಹೇಳಿ ಬಾ. ನೋಡಿ, ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ ಇವಳು ಬರ್ತಾಳೆ. ಇವಳು ಬಂದ್ಬಿಟ್ಟು ನಾನೇನು ಹೇಳ್ತೀನಿ ಅದನ್ನೇ ಇಮಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಹುಡುಗನಂತೂ ಜೀವತಿಂದ ಕೈಗೆ ಬಿಡ್ತಾಳೆ. ನಾನು ಎತ್ಕೊಂಡಿದ್ರೆ ಅವಳು ಬಂದು ಇಟ್ಕೋಬೇಕು. ನೋಡಿ ಎಷ್ಟು ಉರಿಸ್ತಿದ್ದಾಳೆ ಫುಲ್ಲು. ಆದರೂ ಒಂಥರ ಮುದ್ದು ಎಷ್ಟು ಚಂದ ಮಾತಾಡುತ್ತೆ ಅಲ್ಲ. ನೋಡಿ, ಅವಳು ಹೇಳ್ತಿರೋದಕ್ಕಾದ್ರೂ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.
ಕಾಣ್ತಾ ಇದೆಯಾ ಹೇಳಿ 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 ಇವಾಗ ಹೇಳು ಬೇಗ ಹೇಳ್ರಿ ಯಾರು ತಪ್ಪಾಗಿಲ್ಲ ಅವರು ತಪ್ಪಾಗಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು ಕೈ ಮುಗಿದು ಹೇಳ್ತಾರೆ ಬಾಯ್ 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 ಬಾಯ್